ಏನು ಶಿವಪ್ಪ, ಏನು ಕೆಲಸ ಮಾಡಿಯೋ ನೀನು? ಅಲ್ಲ, ನಾವು ನೀ ಹಿಂಗದಿ ಅಂತ ಹೇಳಿ ಅನ್ಕೊಂಡಿದ್ದಿಲ್ಲ ಬಿಡ. ಅಲ್ಲ, ಊರಾಗ 4 ಮಂದಿ ಬಾಯಾಗ ಇದ್ದವ ಇಂಥ ಕೆಲಸ ಹೆಂಗ ಮಾಡಿದ್ಯೋ ನೀನು? ತಿಳಿದಿಲ್ಲ ನಿನಗ? ಆ ಅಂತ ಬಂಗಾರ ಅಂತ ಹೆಂಡತಿನ ಇಟ್ಕೊಂಡು ಇಕ್ಯಾಕ್ ಬೇಕಾಗಿದ್ಲೋ ನಿನಗ? ಗೌಡ್ರ, ಅದು ಗೊತ್ತಾಗಲಾರ್ದ ತಪ್ಪಾಯ್ತ್ರಿ. ತಪ್ಪಾಗೈತ್ರಿ ಗೌಡ್ರ. ಗೌಡ್ರ, ನಿನ್ ಮುಂದೆ ಇಂಥ ಕೆಲಸ ಮಾಡೋದಿಲ್ರಿ ನಾನು. ಆಹಾಹಾ, ಇನ್ನು ಮುಂದೆ ಇಂಥ ಕೆಲಸ ಮಾಡೋದಿಲ್ಲ ಅಂದ್ರ ಬಿಟ್ಟು ಬಿಡ್ಬೇಕೇನ ನಿನಗ? ಈಗ ನನ್ನ ಮಗಳಿಗೆ ಮೋಸ ಆಗೈತಲ್ಲಿ, ಆ ಮೋಸಕ್ಕ ಬೆಲೆ ಯಾರು ಕಟ್ಟಬೇಕ? ಅದೇನು ಗೊತ್ತಿಲ್ರಿ ಗೌಡ್ರ ನಮಗ. ನಮ್ಮ ಮಗಳನ್ನ ಇವನ ಮದುವೆ ಆಗ್ಬೇಕ್ರಿ. ಅಲ್ರಿ ಗೌಡ್ರ, ಇಟ್ಟೊತ್ತಿಗೆ ಆಕಿನ ಮದುವೆ ಅವ್ರ ಮಾವನ ಜೋಡ ಆಗಿರ್ತಿತ್ತು. ಇವನ ಇಲ್ರಿ ತಲೆ ತುಂಬಿಸ್ಕಿಸಿಂದ್ರ ಈಗೆಲ್ಲ ಆಕಿನ ಜೀವನ ಹಾಳು ಮಾಡಿಟ್ಟವ. ಮತ್ ಇನ್ಯಾರ ಅಕ್ಕಾರಿ ಈಕಿನ ಮದುವೆ ಅವನ ಆಗ್ಬೇಕ್ರಿ. ಮತ್ತ ನೋಡ್ರಿ ಗೌಡ್ರ, ನೋಡ್ರಿ ಹೆಂಗ ಮಾತಾಡಕತ್ತಾರ ನೋಡ್ರಿ ಗೌಡ್ರ. ಅಲ್ರಿ ಗೌಡ್ರ, ನಾನ 4 ಮಂದಿ ಆಗಿದ 5 ಕಟ್ಕೊಂಡು ಬಂದಕ್ಕಿದೀನ್ರಿ ಗೌಡ್ರ. ಈಗ ಇಟ್ಕೊಂಡಕ್ಕಿನೂ ಕಟ್ಕೊ ಅಂದ್ರ ಹೆಂಗ್ರಿ ಗೌಡ್ರ? ಇದು ನನ್ನ ಜೀವನ ಹಾಳಾಗ್ ಹೋಗ್ತೈತ್ರಿ ಗೌಡ್ರ. ಇದಕ್ಕೆ ನೀವೇ ನ್ಯಾಯ ಕೊಡಿಸ್ಬೇಕ್ರಿ ಗೌಡ್ರ. ಮೋಸ ಮಾಡ್ಬೇಡ್ರಿ ಗೌಡ್ರ, ಮೋಸ ಮಾಡ್ಬೇಡ್ರಿ. ಅಲ್ರಿ ಗೌಡ್ರ, ಇವ್ರಿಬ್ರು ಮಾಡಿ ತಪ್ಪಿಗೆ ನಾ ಏನ್ ಮಾಡೀನ್ರಿ ಗೌಡ್ರ? ನನಗೆ ಯಾಕೆ ಶಿಕ್ಷೆ ರೀ ಇದ್ರಾಗ? ಅಲ್ಲೋ ಶಿವಪ್ಪ, ನಾಚಿಕಾಗೋದಿಲ್ಲ ನಿನ್ನ ಜನ್ಮಕ್ಕ? ಅಂತ ಬಂಗಾರ ಅಂತ ಹುಡುಗಿನ ಇಟ್ಕೊಂಡ್ ಕಿಸಿಂದ್ರ ಎದಕ್ ಬೇಕಾಗಿತ್ತು? ನೋಡು ನೋಡು, ಊರಾಗಿಂದ 4 ಮಂದಿ ನೋಡಿ ನಗಂಗ ಮಾಡ್ಕೊಂಡ್ಬಿಟ್ಟಿ. ಅಲ್ಲ, ಈಗ ನೋಡಿ, ಈಗ ಆ ಹುಡುಗಿ ನಿನ್ನ ಮದುವೆ ಅಕ್ಕಿ ನನ್ನ ಕತ್ತಾಳ. ಏನ್ ಹೇಳ್ತೀನಿ ಇದಕ್ಕ? ಇಲ್ರಿ ಗೌಡ್ರ, ಇಲ್ರಿ. ನೀವ್ ಏನ್ ಶಿಕ್ಷೆ ಕೊಟ್ರು ಅನ್ಭವಿಸ್ತೀನ್ರಿ ಗೌಡ್ರ ನಾನು. ಆದ್ರ ಅಕ್ಕಿನ ಮಾತ್ರ ಮದುವೆ ಆಗೋದಿಲ್ರಿ ಗೌಡ್ರ. ನಾನು ಮದುವೆ ಆಗೋದಿಲ್ರಿ. ಎದಕ್ಕಾಗುದಿಲ್ಲ? ಅದೇಂಗ್ ಆಗುದಿಲ್ಲ ಅಂತ ನಾನು ನೋಡ್ತೀನಿ ಗೌಡ್ರೆ. ನೀವ ಹೇಳ್ರಿ ಗೌಡ್ರೆ. ನಾನ್ ಪಾಡಿಗೆ ನಾ ಇದ್ದಕ್ಕಿನ ಫೋನ್ ಹಚ್ಚಿ ಊರಿನ ಮಟ್ಟ ಕರೆಸಿ ಇಟ್ಟು ದಿನ ನನ್ನ ಜೊತೆ ಇದ್ದೆ. ಈಗಿದ್ರ ನಡು ನೀರ ಕೈ ಬಿಟ್ರಂಟ್ರೆ ನನ್ನ ಮುಂದಿನ ಪರಿಸ್ಥಿತಿ ಏನಾಗಬಾರ್ದ್ರಿ. ನನ್ನ ಜೀವಕ್ಕೂ ಬೆಲೆ ಐತ್ರಿ ಗೌಡ್ರೆ. ನನಗ್ ಗೊತ್ತಿಲ್ರಿ ಅದ. ನಾ ಇವನ್ನ ಮದುವೆ ಆಗೈಕ್ರಿ ಗೌಡ್ರೆ. ಇಲ್ಲಿ ನಮ್ಮ ಮಾತನ್ನ ಕೇಳ್ರಿ ಗೌಡ್ರೆ. ನಮ್ಮ ಕಡೆ ಸಾಕ್ಷಿ ಸುದೇಕದವ್ರಿ ಗೌಡ್ರೆ. ಗೌಡ್ರೆ, ಹಡಿಬಿಟ್ಟಿ ಹಗರಿಲ್ರಿ ಈಕಿ. ಎಲ್ಲ ಗೊತ್ತೈತ್ರಿ. ಶಿವಪ್ಪನಂದ ಆಸ್ತಿ ಹೊಡ್ಕೊಂಡು ಹೋಗೋ ಸಲ ಬಂದಾಡ್ರಿ ಈಕಿ. ಈ ಮದುವೆ ಆಗೀಕಿ ಸಿಂದ್ರ ಮರ್ದಿನ ಓಡ್ ಹೋಗಿಕ್ಕಿದ್ದಳ್ರಿ. ಆಕಿ ಮಾತಾಡಿದಿಲ್ಲ ರೆಕಾರ್ಡ್ಗಳದಾವ ನೋಡ್ರಿ ಗೌಡ್ರೆ ನೀವು ಬೇಕಂದ್ರ. ಅಲ್ಲವ ತಂಗಿ, ಒಂದ್ ಹೆಣ್ಣಾಗಿ ನಿನಗ್ ತಿಳಿದಿಲ್ಲ? ಅವ ಫೋನ್ ಹಚ್ಚಿದ ಅಂತೇಳಿ ಬಂದ್ಬಿಟ್ಟೆ ನೀನು? ಅಲ್ಲ, ನಿನಗ್ ನಿಮ್ಮ ಅವನ ಜೋಡ ಮದ್ವೆ ಫಿಕ್ಸ್ ಆಗಿತ್ತಿಲ್ಲ? ಅಲ್ಲೇ ಮದ್ವೆ ಆಗಬೇಕಿತ್ತು. ಅದನ್ನ ಬಿಟ್ಟಿಗೆ ಸಿಂದ್ರ ಇವನ್ ಬೆನ್ ಹತ್ತಿ ಎದಕ್ ಬಂದಿ? ಗೊತ್ತಿತ್ತಿಲ್ಲ ನಿನಗ್ ಮೊದಲ ಇವನ್ ಮದ್ವೆ ಆಗೈತೆ ಅಂತ ಹೇಳಿ? ಅಂದ್ರೆ ಎದಕ್ ಬಂದಿ ನೀನೆ? ಈ ಹಾಟನ ಮಗ ಆಟ ತಲೆನೇ ತುಂಬಿಸ್ಬಿಟ್ಟಾನ್ರಿ ಗೌಡ್ರ. ಬಣ್ಣದ ಮಾತಿಗೆ ಬೇರೆದಾಗಿ ಬಿಟ್ಟಾಡ್ರಿ ನನ್ನ ಮಗಳು. ನನ್ನ ಮಗಳಿಗೆ ಏಟ್ ಬುದ್ಧಿ ಇಲ್ರಿ ಗೌಡ್ರ, ಬುದ್ಧಿ ಇಲ್ಲ. ಬುದ್ಧಿ ಇತ್ತಂದ್ರೆ ಇಟ್ಯಾಕ್ ಮಾಡ್ತಿದ್ದಳ್ರಿ? ಈ ಹಾಟನ ಮಗ ತಲೆ ತುಂಬಿಸಿ ಇಲ್ಲೆಲ್ಲ ಕರೆಸಿ ಈಗ ನನ್ನ ಮಗಳ ಜೀವನನ ಹಾಳು ಮಾಡಿಟ್ಟಾನ್ರಿ ಗೌಡ್ರ. ಇಲ್ರಿ ಗೌಡ್ರ, ಇದಕ್ ನ್ಯಾಯ ಬೇಕಂದ್ರ ಬೇಕ್ರಿ ಗೌಡ್ರ. ಇದೇನು ನಮಗ ಗೊತ್ತಿಲ್ರಿ ಗೌಡ್ರ. ಅವ ಮದುವೆ ಆಗ್ಬೇಕಂದ್ರ ಆಗ್ಬೇಕ್ರಿ ಗೌಡ್ರ. ಅಲ್ರಿ ಗೌಡ್ರ, ನೀವ ಯೋಚನೆ ಮಾಡ್ರಿ. ಇಟ್ಟೆಲ್ಲ ಆದ್ಮ್ಯಾಗ ಈ ಹುಡುಗಿನ ಯಾರ್ ಮದುವೆ ಆಗ್ತಾರ ಅದನ್ನ ಯೋಚನೆ ಮಾಡ್ರಿ ಗೌಡ್ರ ನೀವು. ದೇವಯ್ಯಕ್ಕ, ಅಲ್ಲ, ನಾನು ನಿನ್ನ ಮಗಳದೀನಂತ ಹೇಳಿ ನಿನ್ನ ಮಗಳ ಸ್ಥಾನದಾಗ ನಿಂತು ಯೋಚನೆ ಮಾಡಿ ನೋಡಯ್ಯವ್ವ. ಅಲ್ಲ, ಈಗ ನಾ ಕಟ್ಕೊಂಡಾಕಿದೀನಿ. ಈಗ ಇಟ್ಕೊಂಡಾಕಿನೂ ಕಟ್ಕೊ ಅಂದ್ರೆ ಎಟ್ಟು ಸಂಕಟ ಆಗಾಕಿಲ್ಲ ನನಗ. ಇಲ್ರಿ ಗೌಡ್ರೆ, ಇದಕ್ ನಾವು ಒಪ್ಪೋದಿಲ್ರಿ ಗೌಡ್ರ. ನೀವೇನ್ ಶಿಕ್ಷೆ ಕೊಡ್ತೀರಿ ಕೊಡ್ರಿ, ನಾ ಅದನ್ನ ಅನುಭವಿಸ್ತೀನ್ರಿ. ಇವನು ಅದನ್ನ ಅನುಭವಿಸಿಲ್ರಿ. ಆದ್ರ ಆಕಿನ ಮಾತ್ರ ಕಟ್ಕೊಳ್ಳೋದು ಬ್ಯಾಡ್ರಿ ಗೌಡ್ರ. ಅಲ್ಲಿ ಯಾಕ ಇಟ್ಟು ದಿನ ನಿನ್ನ ಮಗಳಿಗೆ ಬುದ್ಧಿ ಹೇಳಕ್ ಬಂದಿಲ್ಲ? ಇಟ್ಟೆಲ್ಲ ಆದ್ಮ್ಯಾಗ ಬಂದಿಯಲ್ಲ, ಈಗ ನೆನಪಾದ್ಲೇನ ನಿನ್ನ ಮಗಳ ತೇಳ್ಕಿಸಂದ್ರೆ? ಅಲ್ಲ, ಮಗಳಿದ್ರ ಹದಬಸನಾಗಿ ಇಟ್ಕೋಬೇಕ. ನಿನ್ ಜಾಗದಾಗ ಇದ್ ನೀತ್ ಯೋಚನೆ ಮಾಡ. ನಿನ್ನ ಗಂಡನ ಇಂಥ ಕೆಲಸ ಮಾಡಿದ ಅಂದ್ರ ಸುಮ್ಮ ಬಿಡ್ತಿದ್ದೇನೆ ನೀನ? ಅಟ್ಟ ಇಟ್ಟ ಹಗರಿಲ್ಲಕಿ ಗುಂಗುರ್ ಕೂದ್ಲಕ್ಕಿ ಆಕಿನ ನೋಡಿದ್ರ ಮೈ ಎಲ್ಲ ಉರಿತೈತಿ ನಮಗ. ಈಕಿ ಮಾಡಿ ತಗದ ಒಂದೊಂದ ಎರಡೆರಡ. ಗೌಡ್ರ, ಶಿವಪ್ಪನ ಮನ್ಯಾಗ ಬಂಗಾರ ಏನೈತೆ ಹೇಳಿ ಹುಡುಕು ಸಲ ಅಂದ ಶಿವಪ್ಪನ ಹೊರಗೆ ಹೋದ್ರ ಸಾಕ್ರಿ. ಇಡೀ ಎಲ್ಲ ಮನಿ ಎಲ್ಲ ಕಿತ್ತಿ ಎಲ್ಲೆಲ್ಲ ಏನೇನ್ ಇಟ್ಟಾರ ಎಲ್ಲ ಕದಕದ ನೋಡ್ತಿದ್ದೇವ್ರಿ ಗೌಡ್ರ. ಈಕಿ ಅಟ್ಟ ಇಟ್ಟ ಹಗರಿಲ್ರಿ ಈಕಿ. ಈಗ ಬಂದಾಡ್ರಿ ಈಗ. ಅಲ್ರಿ ಗೌಡ್ರ, ಇಟ್ಟು ದಿನ ಇವ್ರು ದೊಡ್ಡಪ್ಪ ದೊಡ್ಡವ ಇದ್ದಿದ್ದಿಲ್ಲೇನ್ರಿ? ಈಗ ನೆನಪಾಗ್ಯಾರೇನ್ರಿ ಇವ್ರು? ಹೇಳಕ್ ಬರ್ತಿದಿಲ್ರಿ ಅವ್ರಿಗೆ? ಬುದ್ಧಿ ಹೇಳ್ಕಿಸಿದ್ರೆ ಚಂದಾಗ ಇಟ್ಕೋಬೇಕಾಗಿತ್ತ ಮಗಳನ್ನ. ಈಗೆಲ್ಲ ಇಟ್ಟೆಲ್ಲ ಹೊಲ್ಸಟ್ ಆದ್ಮೇಲೆ ಬಂದಾರಿಲ್ಲಿ. ಇಲ್ಲ ದೊಡ್ಡವ, ಇಲ್ಲ, ಅವ್ರು ಹೇಳಕತ್ತಿದ್ದೆಲ್ಲ ಸುಳ್ಳು ದೊಡ್ಡವ. ನಾ ಹಂಗೇನು ಮಾಡಿಲ್ಲ ದೊಡ್ಡವ. ದೊಡ್ಡವ, ಇವಾಗನಲ್ಲ ಇವ ನನಗೆ ಸಂತಿ ಪ್ಯಾಟಿ ಅಲ್ಲಿ ಇಲ್ಲಿ ಅವನ ಕರ್ಕೊಂಡು ತಿರುಗಾಡೇನ್ ದೊಡ್ಡವ. ಊರಾಗೆಲ್ಲ ನನಗ್ ಮಂದಿ ನೋಡ್ಬಿಟ್ಟಾರ. ಈಗ ದೊಡ್ಡವ, ನನಗೇನಾರ ಈಗ ನ್ಯಾಯ ಸಿಗ್ಲಿಕ್ಕಂದ್ರೆ ನಾ ಬದುಕಿರಲ್ಲ ದೊಡ್ಡವ, ಬದುಕಿರಲ್ಲ. ನೋಡು ನೋಡು, ನಿನ್ ನಿಂತ್ರೆ ಇಬ್ರು ಹೆಣ್ಮಕ್ಳು ಕಣ್ಣೀರ್ ಹಾಕಂಗಾಗೈತಿ. ಅಲ್ಲೋ, ನಿನಗ ಅಂತ ಹುಡುಗಿ ಸಿಗಬೇಕಂದ್ರೆ ಎಷ್ಟೋ ಜನವದ ಪುಣ್ಯ ಮಾಡಿದ್ದೆ ನೀನು. ಇಡೀ ಊರ್ ಮಂದಿನೇ ಆಡಾಡ್ಕೊತಿದ್ದೇವ್ ನಾವ. ಎಂತ ಹುಡುಗಿ ಸಿಕ್ಕಾಳು ಯಪ್ಪ ನಮ್ ಶಿವಪ್ಪಗ. ಬಂಗಾರ ಅಂತ ಹುಡುಗಿ ಐತೆ ಹೇಳಿ ಅಂತ ಹುಡುಗಿ ಮೋಸ ಮಾಡಕ ಹೆಂಗಾರ ಮನಸ್ಸು ಬತ್ತು ನಿನಗ? ಈಗ ನೋಡು, ನಿನ್ನ ಮದಿಬೇಕಿ ನನ್ನ ಕತ್ತಾಳೆ. ಏನ್ ಮಾಡ್ಬೇಕಪ್ಪ ನಾವು? ಏನ್ ನ್ಯಾಯ ಮಾಡ್ಬೇಕು ಹೇಳ ನೀನ್? ನೀ ಮಾಡಿದ ಹೊಲಸು ಕೆಲ್ಸಕ್ಕ ಏನ್ ತೀರ್ಮಾನ ಕೊಡ್ಬೇಕು ಹೇಳ?
ನೋಡವ ತಂಗಿ, ನೀ ಹೇಳ್ದಂಗೆಲ್ಲ ಇಲ್ಲಿ ಕುಣ್ಯಾಕ ಆಗುದಿಲ್ಲ. ತಿಳ್ಕೊಂಡ್ಬಿಡು ನೀನು. ಆ ಹುಡುಗಿ 4 ಮಂದ್ಯಾಗ ದೈದಾಗ ತಾಳಿ ಕಟ್ಕೊಂಡು ಬಂದಕ್ಕಿದಾಳಕಿ. ಏನ ನೀ ಹೇಳ್ದಂಗ ಇಲ್ಲಿ ಕುಣ್ಯಾಕ ಆಗೋದಿಲ್ಲ. ಅಲ್ಲ, ಇದೇನ ಮದುವೆ ಅಂದ್ರೆ ಏನ ಗೊಂಬಿ ಆಟ ಮಾಡಿರೇನ ಇಬ್ರು? ನಿಮ್ ಮದುವೆ ಆಗಂದ್ರ ಆಗುದು, ಬ್ಯಾಡಂದ್ರ ಬಿಡುದು. ಏ ಅಲ್ಲವ, ನಿನಗ ಹೆಂಗ ತಿಳಿದಿಲ್ಲ ಅಂತೀನಿ ನಾನು. ಈಗ ಅವನ್ನ ಮದುವೆ ಹಾಕಿನಂದ್ರ ಆ ಹುಡುಗಿ ಜೀವನ ಏನಾಗಬಾರ್ದ? ನೋಡವ ತಂಗಿ, ನಿನ್ನ ಜೀವನಕ್ಕೆ ಒಂದು ಆದಾಯ ಏನು, ನಿನಗ ಆಧಾರ ಏನ್ ಬೇಕು ಅದನ್ನ ನಾವು ಮಾಡಿಕೊಡ್ತೇವಿ. ಆದ್ರೆ ಅವ ಮಾತ್ರ ನಿನ್ನ ಮದುವೆ ಆಗಕ್ಕ ಸಾಧ್ಯನೇ ಇಲ್ಲ. ಅಲ್ರಿ ಗೌಡ್ರ, ನ್ಯಾಯ ಮಾಡೋರು ನೀವ ಹಿಂಗಂದ್ರೆ ಹೆಂಗ್ರಿ ಗೌಡ್ರ? ಈಗಿನ ಕಾಲದಾಗ ಹೆಚ್ಚಾಗಿ ಬಿಟ್ಟಾವ ಇವ. ಕಟ್ಕೊಂಡಕ್ಕೆ ಹೇಳ್ತಿರ್ತಾಳ, ಮತ್ ಇನ್ನೊಬ್ಬಕಿ ಜೋಡ ಈ ಹೆಚ್ಚಾಗಿ ಬಿಟ್ಟಾವ. ಹಂಗ ನ್ಯಾಯ ಕೊಡ್ಕೋತ ಹೋದ್ರ ಕಟ್ಕೊಂಡವ್ರು ಏನ್ ಮಾಡ್ಬೇಕು? ಇವ್ರ ಹೆಸರು ಮ್ಯಾಗ ಕೂತ್ ಅಳಬೇಕಾಕೈತೆವ ಅವ್ರು. ಹಂಗೆಲ್ಲ ನ್ಯಾಯ ಮಾಡಕ್ ಆಗುದಿಲ್ಲವ ತಂಗಿ. ನೀನು ಒಂದ್ ಹೆಣ್ಮಗಳದಿ, ತಿಳ್ಕೊಂಡು ಮಾತಾಡ ಒಂದಿಟ್ಟು. ಅಲ್ರಿ ಗೌಡ್ರ, ಮತ್ತೆ ನನ್ನ ಮಗಳ ಜೀವನ ರೀ? ನೋಡವ ತಂಗಿ, ನಾವಿಬ್ರು ಮಾತಾಡ್ಕೊಂಡು ಒಂದು ತೀರ್ಮಾನಕ್ಕೆ ಬಂದೇವಿ. ಅದ್ರ ಪ್ರಕಾರನ ಹೋಗ್ಬೇಕು. ನಾವ್ ಹೇಳಿದ ಮಾತಿಲ್ ಊರಾಗ ಇನ್ನತನಾದ್ರೂ ಯಾರು ಮೀರಿಲ್ಲ, ಈಗೂ ಮೀರಂಗಿಲ್ಲ. ಆ ಹುಡುಗಿಗೂ ಮೋಸ ಮಾಡಲ್ಲ, ಈ ಹುಡುಗಿಗೂ ಮೋಸ ಮಾಡಲ್ಲ. ಶಿಕ್ಷೆ ಮಾತ್ರ ಇವನ್ಗೆ ಆಗ್ಬೇಕು, ಆಕಿಗೆ ಆಗ್ಬೇಕು. ಯಾರು ಮದುವೆ ಆಗಲ್ಲ ಅಂದ್ರೆ ಏನ್ ಮಾಡಕ್ಕೈತೆವ? ಆಕಿಂದ ಏನ್ ಜೀವನ ನಡ್ಸಕ ಏನ್ ಆಕಿಗೆ ಖರ್ಚ ವೆಚ್ಚ ಇರ್ತಾವ ನೋಡು, ಅದನ್ನೊಟ್ಟು ಜೀವನ ಪೂರ್ತಿ ಇವನ ನೋಡ್ಕೊಂಡು ಹೋಗಾನ. ಇದಕ್ಕೆ ನಾವು ಭರವಸೆ ಕೊಡ್ತೇವಿ. ಆದ್ರ ಮದುವೆ ಮಾತ್ರ ಆಗಕ್ ಸಾಧ್ಯನೇ ಇಲ್ಲ. ಅಲ್ರಿ ಗೌಡ್ರ, ಒಬ್ಬಕಿನ ಏನ್ ಜೀವನ ಮಾಡ್ಬೇಕ್ರಿ ಗೌಡ್ರ ಆಕಿ? ಅಲ್ರಿ, ಹೆಣ್ಣಿಗೆ ಒಂದ್ ಆಧಾರ ಬ್ಯಾಡ್ರಿ ಗೌಡ್ರ? ಹೊಲಸ್ ಕೆಲಸ ಮಾಡಾಕ್ ತಿಳಿಲಿಲ್ಲೇನವ? ಹೆಣ್ಣಿಗೆ ಒಂದ್ ಆಧಾರ ಬೇಕಂತ ಹೇಳಿ ನಿನ್ನ ಮಗಳ ನೀ ಎಷ್ಟು ಚಂದ ಯೋಚನೆ ಮಾಡ್ತಿ. ಹಂಗ ಈ ಹುಡುಗಿದು ಯೋಚನೆ ಮಾಡ. ಆ ಹುಡುಗಿಗೆ ಹೆಣ್ಣಿಗೆ ಆಧಾರ ಬ್ಯಾಡೇನ? ಅಲ್ರಿ ಗೌಡ್ರ, ಇಬ್ರು ಇರಲ್ಯಾಕಲ್ರಿ? ಏನವ ಏನ ಮಾತಾಡ್ತಿ ನೀನು? ಛೇ, ಒಂದ್ ಹೆಣ್ಣು ಹಾಕಿಸಿಂದ್ರೆ ಏನ ಮಾತಾಡ್ತಿ? ತಿಳಿದಿಲ್ಲ ಏನವ ತಂಗಿ? ಹೆಂಗಂತಿ ನೀನು? ನಾವಿಬ್ರು ಸೇರಿರ ಈ ತೀರ್ಮಾನಕ್ಕೆ ಬಂದೇವ. ನಿನ್ನ ಗಂಡ ಆಕಿನ ವೆಚ್ಚ ಖರ್ಚ ಏನೈತಿ ಅದನ್ನು ನೋಡ್ಕೊಂಡು ಹೋಗ್ಬೇಕು ಜೀವನ ಪೂರ್ತಿ. ಆದ್ರೆ ಆಕಿನ ಜೋಡ ಮಾತಾಡಂಗಿಲ್ಲ, ಕಾತಾಡಂಗಿಲ್ಲ, ಆಕಿನ ಜೋಡ ಇರಂಗಿಲ್ಲ, ಆಕಿನ ಮದುವೆ ಆಗಂಗಿಲ್ಲ. ಇದಕ್ಕೆ ನಾವು ಭರವಸೆ ಕೊಡ್ತೇವಿ. ಏನಂತೀಯವ? ನಿನಗ ಒಪ್ಪಿಗೆ ಇತ್ತಂದ್ರೆ ಮುಂದುವರಿತೇವಿ, ಇಲ್ಲ ಅಂದ್ರ ಮತ್ತೆ ನೋಡು ಮತ್ತ. ಇಲ್ರಿ ಗೌಡ್ರ, ನಿಮ್ಮ ಮಾತಿನ ಮ್ಯಾಗ ನನಗೆ ನಂಬಿಕೆ ಐತ್ರಿ ಗೌಡ್ರ. ಎಟ್ಟಾಕ ರೊಕ್ಕ ಕೊಡೋಲಕ್ರಿ ಗೌಡ್ರ? ಅದಕ್ಕ ನಾ ಬ್ಯಾಡ ಅನ್ನೋದಿಲ್ರಿ. ಆದ್ರೆ ಆಕಿನ ಮಾತ್ರ ಕಟ್ಕೋಬಾರ್ದ್ರಿ ಇವ. ಅಲ್ರಿ ಗೌಡ್ರ, ನೀವ ಹೇಳ್ರಿ, ನಾ 4 ಮಂದ್ಯಾಗ ನಮ್ಮ ಅಪ್ಪ ಅವ್ವ ನೋಡಿದ ಹುಡುಗನ ಮದುವೆ ಆಗಿಕಿಸಿಂದ್ರೆ ಈಗ ಬಿಟ್ಟಿರು ಅಂದ್ರೆ ಹೆಂಗ್ ಆಗ್ತೈತ್ರಿ ಗೌಡ್ರ? ನನ್ನ ಜಾಗದಾಗ ಇನ್ನೊಬ್ಬಕಿ ಬರ್ತಾಳಂದ್ರೆ ನನಗೆ ಎಷ್ಟ ತ್ರಾಸ ಆಗಕ್ಕಿಲ್ರಿ ಗೌಡ್ರ. ನೀವ್ ಹೆಂಗೆ ಎತ್ತೀರಿ ಹಂಗೆ ರೀ ಗೌಡ್ರ. ಆಕಿನ ಜೀವನ ಪೂರ್ತಿ ಆಕಿಗೆ ಏನು ಖರ್ಚು ಐತ್ರಿ ನೋಡ್ಕೊಂಡು ಹೋಗಲಕ್ರಿ. ಅದಕ್ಕೆ ನನಗೆ ಒಪ್ಪಿಗೆ ಐತ್ರಿ ಗೌಡ್ರ. ಮಾಡಿದ ತಪ್ಪಿಗೆ ಶಿಕ್ಷೆ ಕೊಡ್ರಿ ಗೌಡ್ರ, ಅವ ಅನುಭವಿಸ್ಲಿ. ಆದ್ರೆ ಆಕಿನ ಮಾತ್ರ ಮದುವೆ ಆಗಬಾರ್ದ್ರಿ ಗೌಡ, ಅಟ್ಟ. ಶಿವಪ್ಪ, ಗೊತ್ತಾಯ್ತಿಲ್ಲ ಏನು ಶಿಕ್ಷೆ ಅಂತ ಹೇಳಿಕಿಸಿಂದ್ರ? ಯವ್ವ, ನಿನಗೂ ಗೊತ್ತಾಯ್ತಿಲ್ಲ ಏನು ಶಿಕ್ಷೆ ಅಂತ ಹೇಳಿ? ದೊಡ್ಡವ ಹಿಂಗನಾಕತ್ತಾನಲ್ ದೊಡ್ಡವ, ಏನು ಮಾಡೋದೀಗ? ನೀ ಮಾಡಿದ ಹೊಲಸು ಕೆಲ್ಸಕ್ಕೆ ಇನ್ನ ಇಟ್ಟಾರ ಬಾಂಡ್ಯಾರ. ಹ್ಞೂ ಒಂದು ನಡಿ ಇಲ್ಲಿದೆ. ನಿನ್ನೆ ಸಲ ಅಂದ್ರ ನಾ ಉಗಿಸ್ಕೊಳ್ಳೋದಾಯ್ತು. ಚಲೋ ಕೆಲಸ ಮಾಡಿ ತಗೋರಿವ. ದೊಡ್ಡಪ್ಪ ದೊಡ್ಡೋಗ ಚಲೋ ಹೆಸರು ತಂದು ಕೊಟ್ಟಿ. ಆಯ್ತ್ರಿ ಗೌಡ್ರ, ನೀವ್ ಹೇಳ್ದಂಗೆ ಅಲ್ರಿ ಗೌಡ್ರ. ಇದಕ್ಕೆ ನನಗೆ ಒಪ್ಪಿಗೆ ಐತ್ರಿ ಗೌಡ್ರ. ಇನ್ನು ಮುಂದೆ ನಾ ತಪ್ಪು ಮಾಡೋದಿಲ್ರಿ ಗೌಡ್ರ, ತಪ್ಪು ಮಾಡೋದಿಲ್ರಿ. ನೋಡವ, ಇನ್ನು ಮುಂದರ ನಿನ್ನ ಮಗಳಿಗೆ ಬುದ್ಧಿ ಹೇಳಿ ಚಂದ ಕೈ ಇಟ್ಕೋ. ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗಿಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ, ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಹಂಗ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡ್ರಿ. ಮುಂದೆ ಬರುವಂಥ ಕತಿ ಮಸ್ತ್ ಅಂದ್ರೆ ಮಸ್ತ್ ಕಾಮಿಡಿ ಕತಿ ತಗೊಂಡ್ ಬರ್ತೀನಿ. ಪಕ್ಕ ನಿಮಗ ನಗಿಸುವಂಥ ಕತಿ ಇರ್ತೈತ್ರಿ. ಯಾರು ಮಿಸ್ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ. ಯಾರ ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ.